ಗೊರ್ಕೆ ಹೊಡಿಯೋರ್ಗೆ ಬೇರೆ ವಿಮೋಚನೆ ಇಲ್ವೇ ಇಲ್ವಾ? ಅವರು ಜೀವನ ಪೂರ್ತಿ ಹೀಗೇನೆ ಗೊರ್ಕೆ ಹೊಡ್ಕೊಂಡು ಬೇರೆಯವ್ರಿಗೆ ತೊಂದರೆ ಕೊಡ್ತಾ ಇರ್ಬೇಕಾ? ಇದೇನ್ ಬಗೆಹರಿಯಕ್ ಆಗದೆ ಇರೋ ಸಮಸ್ಯೆನಾ? ಈ ಗೊರಕೆ ಸಮಸ್ಯೆಗೆ 7 ದಿನದಲ್ಲಿ ಮುಕ್ತಿ. ನಿಸರ್ಗ ಮೂಲಿಕೆಗಳಿಂದ ತಯಾರಿಸಲಾದ ಈ VIP ಸ್ನೋರ್ ಕೇರ್ ಆಯಿಲ್ ಅನ್ನು ಉಪಯೋಗಿಸಿ. ಹೀಗೆ ಇದನ್ನ ಪಂಪ್ ಮಾಡಿದ್ರೆ 2-3 ಹನಿ ಬರುತ್ತೆ. ಹಾಗೆ ಇದನ್ನ ಎತ್ಕೊಂಡು ನೆತ್ತಿ ಮೇಲೆ, ಗಂಟ್ಲ ಮೇಲೆ, ಕಿವಿ ಹಿಂದ್ಗಡೆ ಹಾಗೆ ಇದನ್ನ ಹಚ್ಚಿದ್ರೆ ಒಂದೇ ವಾರ 7 ದಿನ ನಿಮ್ ಗೊರಕೆ ಸಮಸ್ಯೆ ಪೂರ್ತಿಯಾಗಿ ಕಡಿಮೆ ಆಗುತ್ತೆ. ಪ್ರತಿದಿನ VIP ಸ್ನೋರ್ ಕೇರ್ ಆಯಿಲ್.